ನಮಸ್ಕಾರ ಕರ್ನಾಟಕ, ಸ್ವಾಗತ ನಮ್ಮ ಚಾನಲ್ಗೆ. IPL ಹಬ್ಬ ಮತ್ತೆ ಶುರುವಾಗಿದೆ. ಈ ಬಾರಿ ನಮಗೆಲ್ಲ ಡಬಲ್ ಖುಷಿ. ಯಾಕಂದ್ರೆ ಕಳೆದ ವರ್ಷ ಅಂದರೆ 2025ರಲ್ಲಿ ಆಗಸ್ಟ್ 18 ವರ್ಷಗಳ ಕಾಯುವಿಕೆಗೆ ಬ್ರೇಕ್ ಹಾಕಿ ಟ್ರೋಫಿ ಗೆದ್ದು ಬೇಗಿದ್ದ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಈ ಬಾರಿ ಡಿಫೆಂಡಿಂಗ್ ಚಾಂಪಿಯನ್ಸ್ ಆಗಿ ಕಣಕ್ಕಿಳಿಯುತ್ತಿದೆ. ಇದೇ ಶನಿವಾರ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೈದರಾಬಾದ್ ವಿರುದ್ಧ ಈ ಸೀಸನ್ನ ಮೊದಲ ಪಂದ್ಯ ನಡೆಯಲಿದೆ. ಹಾಗಾದ್ರೆ ಈ ಪಂದ್ಯಕ್ಕೆ ನಮ್ಮ RCB ತಂಡದ ಪ್ಲಾನಿಂಗ್ ಏನು? ಯಾರಿದ್ದಾರೆ ಈ ಸಂಭಾವ್ಯ ಪಟ್ಟಿಯಲ್ಲಿ? ಬನ್ನಿ ನೋಡೋಣ. ಪಂದ್ಯಕ್ಕೆ ಮುನ್ನ RCB ಕ್ಯಾಂಪ್ನಲ್ಲಿ ಸ್ವಲ್ಪ ಆತಂಕವಿದೆ. ಯಾಕಂದ್ರೆ ತಂಡದ ಪ್ರಮುಖ ವೇಗಿ ಜೋಶ್ ಹ್ಯಾಜಲ್ವುಡ್ ಇನ್ನೂ ಪೂರ್ಣ ಫಿಟ್ ಆಗಿಲ್ಲ. ಅವರ ಜಾಗಕ್ಕೆ ನ್ಯೂಜಿಲೆಂಡ್ನ ಜಾಕೋಬ್ ಡಫಿ ಬಂದಿದ್ದರೂ ಅವರಿಗೆ ಅಷ್ಟಾಗಿ ಅಭ್ಯಾಸ ಸಿಕ್ಕಿಲ್ಲ. ಹೀಗಾಗಿ RCB ಈ ಬಾರಿ ತನ್ನ ಬ್ಯಾಟಿಂಗ್ ಶಕ್ತಿಯನ್ನೇ ನಂಬಿಕೊಂಡಿದೆ. ಈ ಪಂದ್ಯಕ್ಕೆ RCB ಕಣಕ್ಕಿಳಿಸಲಿರುವ ಬಲಿಷ್ಠ ತಂಡ ಹೀಗಿರಬಹುದು. ಫಿಲ್ ಸಾಲ್ಟ್ ಸ್ಫೋಟಕ ಓಪನರ್. ವಿರಾಟ್ ಕೊಹ್ಲಿ ಕಿಂಗ್ ಕೊಹ್ಲಿ ಬಗ್ಗೆ ಮಾತನಾಡುವ ಅಗತ್ಯವೇ ಇಲ್ಲ, ಅವರು ರನ್ ಮಷಿನ್. ರಜತ್ ಪಾಟಿದಾರ್ ಕ್ಯಾಪ್ಟನ್. ನಾಯಕನಾಗಿ ಪಾಟಿದಾರ್ ಈ ಬಾರಿ ಇನ್ನಷ್ಟು ಜವಾಬ್ದಾರಿಯುತವಾಗಿ ಆಡಲಿದ್ದಾರೆ. ಜಾಕೋಬ್ ಬೆಥೆಲ್ ಯುವ ಇಂಗ್ಲೆಂಡ್ ಪ್ರತಿಭೆ. ವೆಂಕಟೇಶ್ ಅಯ್ಯರ್ KKRನಿಂದ ಬಂದ ಈ ಆಲ್ರೌಂಡರ್ ತಂಡಕ್ಕೆ ದೊಡ್ಡ ಬಲ. ಜಿತೇಶ್ ಶರ್ಮಾ WK ವಿಕೆಟ್ ಕೀಪಿಂಗ್ ಜೊತೆಗೆ ಫಿನಿಶರ್ ರೋಲ್. ಟಿಮ್ ಡೇವಿಡ್ ಸಿಕ್ಸರ್ ಕಿಂಗ್, ಇವರಿಂದ ಬಿಗ್ ಹಿಟ್ಟಿಂಗ್ ಗ್ಯಾರಂಟಿ. ರೊಮಾರಿಯೋ ಶೆಫರ್ಡ್ ಕೆರಿಬಿಯನ್ ಪವರ್. ಕೃನಾಲ್ ಪಾಂಡ್ಯ ಸ್ಪಿನ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಮ್ಯಾಜಿಕ್ ಮಾಡಬಲ್ಲರು. ಮಂಗೇಶ್ ಯಾದವ್ ಯುವ ವೇಗಿ ಮೇಲೆ ಎಲ್ಲರ ಕಣ್ಣು. ಭುವನೇಶ್ವರ್ ಕುಮಾರ್ ಅನುಭವಿ ಸ್ವಿಂಗ್ ಸುಲ್ತಾನ್ ಈಗ ನಮ್ಮ ತಂಡದಲ್ಲಿ. ಇಂಪ್ಯಾಕ್ಟ್ ಸಬ್ ಸುಯಶ್ ಶರ್ಮಾ, ಅಗತ್ಯವಿದ್ದಲ್ಲಿ ಸ್ಪಿನ್ ಮೋಡಿ ಮಾಡಲು ಇವರು ಸಿದ್ಧ. ನೋಡಿ ಫ್ರೆಂಡ್ಸ್, ಈ ಲೈನಪ್ ನೋಡಿದ್ರೆ RCB ಬ್ಯಾಟಿಂಗ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಗೊತ್ತಾಗುತ್ತೆ. ಟಿಮ್ ಡೇವಿಡ್ ಮತ್ತು ಶೆಫರ್ಡ್ ಇರುವ ಲೋಯರ್ ಆರ್ಡರ್ ಎದುರಾಳಿ ಬೌಲರ್ಗಳಿಗೆ ನಡುಕ ಹುಟ್ಟಿಸೋದು ಖಂಡಿತ. ಆದರೆ ಹ್ಯಾಜಲ್ವುಡ್ ಇಲ್ಲದ ವೇಗದ ಬೌಲಿಂಗ್ ವಿಭಾಗವನ್ನು ಭುವಿ ಹೇಗೆ ನಿಭಾಯಿಸುತ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಹಾಗಾದ್ರೆ ನಿಮ್ಮ ಪ್ರಕಾರ ಈ ಮೊದಲ ಪಂದ್ಯದಲ್ಲಿ RCB ಪರ ಅತಿ ಹೆಚ್ಚು ರನ್ ಯಾರು ಹೊಡಿತಾರೆ? ವಿರಾಟ್ ಕೊಹ್ಲಿ ಅವರ 8ನೇ ಶತಕ ಬರುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಈ ಬಾರಿ ಕೂಡ ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಟ್ರೋಫಿ ನಮ್ಮಲ್ಲೇ ಇರ್ಲಿ ಅಂತ ಹಾರೈಸೋಣ. ಜೈ ಹಿಂದ್, ಜೈ ಕರ್ನಾಟಕ.